ನಮಸ್ಕಾರ ಎಲ್ಲರಿಗೂ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆಯುತ್ತಲ್ಲ, ಇದಕ್ಕೆ ರೀಸನ್ ಇದೆ ಅಂತ ನಮ್ಮಲ್ಲಿ ಕೆಲವೊಬ್ರಿಗೆ ಅನಿಸುತ್ತೆ. ಇನ್ನು ಕೆಲವೊಂದ್ಸಲ ನಮ್ಮಲ್ಲಿ ನಡೀತಾ ಇರೋ ಘಟನೆಗಳಿಗೆ ಯಾವುದೇ ರೀಸನ್ ಇಲ್ಲ, ತನ್ಪಾಡಿಗೆ ತಾನು ಲೈಫ್ ನಡೀತಾ ಇದೆ ಅಂತ ಕೆಲವೊಬ್ರಿಗೆ ಅನಿಸುತ್ತೆ. ಆದರೆ ಇಲ್ಲಿ ಬರೋ ಕ್ವಶನ್ ಏನು ಅಂತಂದರೆ, ನಿಜವಾಗ್ಲೂ ನಮ್ಮ ಲೈಫ್ ತನ್ಪಾಡಿಗೆ ತಾನೇ ನಡೀತಾ ಇದೆಯಾ, ಅಥವಾ ನಮಗೆ ಮತ್ತೆ ಇನ್ಯಾವುದೋ ಕಾಣಲಾರದ ಲೋಕಕ್ಕೆ ಕನೆಕ್ಷನ್ ಇದೆಯಾ, ಆ ಕನೆಕ್ಷನ್ಗೆ ನಮ್ಮನ್ನ ಅಥವಾ ಯಾವುದೋ ಒಂದು ಶಕ್ತಿಯ ಫಾರ್ಮಲ್ಲಿ ನಮ್ಮನ್ನ ಈ ತರ ನಡೆಸ್ತಾ ಇದೆಯಾ? ಸತ್ಯ ಏನೇ ಇರಲಿ, ಇದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಇನ್ನೂ ಕಾಂಪ್ಲೆಕ್ಸ್ ಆಗುತ್ತೆ ಹೊರತು ಬ್ರೈನು ಈಸಿ ಆಗಲ್ಲ. ಅದಕ್ಕೆ ನಾನೊಂದು ಕತೆ ಹೇಳ್ತೀನಿ. ಒಬ್ಬ ಮನುಷ್ಯ ಇರ್ತಾನೆ, ಅವನ ಹತ್ರ ಒಂದು ನಾಯಿ ಇರುತ್ತೆ. ಆ ನಾಯಿ ಅವನಿಗೆ ಸ್ನೇಹಿತನಕ್ಕಿಂತನೂ ತುಂಬ. ಆದ್ದರಿಂದ ಅವನು ಇವತ್ತಿನ ಸಂಜೆ ವಾಕಿಂಗ್ ಹೋಗೋಣ ಅಂತ ಆ ನಾಯಿನ ಕರ್ಕೊಂಡು ವಾಕಿಂಗ್ ಹೋಗ್ತಾ ಇರ್ತಾನೆ. ಆಲ್ಮೋಸ್ಟ್ ಮುಸ್ಸಂಜೆ ಆಗಿರುತ್ತೆ, ರಾತ್ರಿ ಆಗ್ತಾ ಬರ್ತಾ ಇರುತ್ತೆ. ಇದ್ದಕ್ಕಿದ್ದಂತೆ ಅವನ ಎದುರಿಗೆ ಬೆಕ್ಕು ಓಡೋಗ್ಬಿಡುತ್ತೆ. ಆ ಬೆಕ್ಕನ್ನು ಹಿಡಿಬೇಕು ಅಂತ ಇವನು ನಾಯಿ ಇವನ ಕೈಯಿಂದ ತಪ್ಪಿಸ್ಕೊಂಡು ಓಡೋಗ್ಬಿಡುತ್ತೆ. ಇವನು ಏ ಓಡ್ಬೇಡ ಓಡ್ಬೇಡ ಅಂತ ಅದ್ರ ಹಿಂದೆ ಓಡ್ತಾ ಇರ್ತಾನೆ. ಆ ಬೆಕ್ಕು ಇದ್ದಕ್ಕಿದ್ದಂಗೆ ಪೊದೆ ಒಳಗೆ ಹೋಗ್ಬಿಡುತ್ತೆ. ಇವನ್ ನಾಯಿ ಕೂಡ ಅದನ್ನು ಹಿಡಿಲೇಬೇಕು ಅಂತ ಒಂದು ಬರದಲ್ಲಿ ಆ ಪೊದೆ ಒಳಗೆ ಹೋಗ್ಬಿಡುತ್ತೆ. ಅದು ಬೇರೆ ಕತ್ಲಾಗ್ತಾ ಇರುತ್ತೆ, ಪೊದೆ ಆ ಕಡೆಗೆ ಒಂದು ದೊಡ್ಡ ಕಾಡ್ ಇರುತ್ತೆ, ಆ ನಾಯಿ ಆ ಕಾಡಿನೊಳಗೆ ಹೋಗ್ಬಿಟ್ಟಿದೆ. ಇವನು ಅದನ್ನು ಹುಡುಕ್ತಾ ಅದ್ರ ಹೆಸರು ಕೂಗ್ತಾ ಎಲ್ಲೋ ಹೋಗ್ತಾ ಇದ್ದಾನೆ. ಈ ನಾಯಿ ಸೌಂಡ್ ಇಲ್ಲ, ಏನೂ ಇಲ್ಲ, ನಾಯಿ ಕಳೆದೋಗ್ಬಿಟ್ಟಿದೆ. ಅವನಿಗೆ ತುಂಬ ಬೇಜಾರಾಗಿದೆ. ಅವತ್ತಿನ ದಿನ ರಾತ್ರಿ ಮನೆಗೆ ವಾಪಸ್ ಬಂದು ಅವನಿಗೆ ನಿದ್ದೆನೇ ಬರಲ್ಲ. ಇಷ್ಟು ವರ್ಷ ನನ್ನ ಜೊತೆಗಿತ್ತದ ನಾಯಿ, ನಾನು ಹೊರಗೆ ಹೋಗಿದ್ದೆ ತಪ್ಪಾಯ್ತು, ನಾನು ಹೊರಗೆ ಹೋಗಿದ್ರಿಂದ ಆ ಬೆಕ್ಕು ಹಾಳಾದ್ದು ಅಡ್ಡ ಬಂತು, ಅದರಿಂದ ನಾಯಿ ಕಳೆದೋಯ್ತು ಅಂತ ಅವನ ಮೇಲೆ ಅವನು ಬೈಕೊಳ್ತಾ ಮಲಗ್ತಾ ಇರ್ತಾನೆ. ಮರುದಿನ ಆದ ತಕ್ಷಣ ಎಲ್ಲ ಊರವರಿಗೆಲ್ಲ ನಾಯಿ ಕಳೆದೋಗಿದೆ, ನಾಯಿ ಮಿಸ್ಸಿಂಗ್ ಅಂತ ಎಲ್ಲ ಕಡೆ ಪೋಸ್ಟರ್ ಹಾಕ್ತಾ ಎಲ್ಲರಿಗೂ ಹೇಳ್ತಾನೆ. ಕಣ್ಕಂಡವ್ರನ್ನ ಕೇಳ್ತಾ ಇರ್ತಾನೆ, ನೀವು ನನ್ನ ನಾಯಿ ನೋಡಿದಿರ, ಆ ನಾಯಿ ನೋಡಿದಿರ, ಎಲ್ಲರೂ ಇಲ್ಲ ಇಲ್ಲ ಅಂತಾರೆ. ಹೀಗೆ ಒಂದು ತಿಂಗಳು ಕಳೀತಾ ಹೋಗುತ್ತೆ. ಒಂದು ತಿಂಗಳಾದ ತಕ್ಷಣ ಹೀಗೆ ಮಲಗಿರುವಾಗ ಟನ್ ಟನ್ ಅಂತ ಸೌಂಡ್ ಬರುತ್ತೆ. ಯಾರಿರ್ಬೋದು ಅಂತೇಳಿ ಹೋಗಿ ಬಾಗಿಲು ತೆಗೆದಾಗ ಒಬ್ಬ ಸುಂದರ ತರುಣಿ ನಿಂತಿರ್ತಾಳೆ. ಅವಳ ಕೈಯಲ್ಲಿ ಅವನ ನಾಯಿ ಇರುತ್ತೆ. ಅವನಿಗೆ ಆ ನಾಯಿ ನೋಡಿದ ತಕ್ಷಣ ತುಂಬ ಖುಷಿ ಆಗ್ಬಿಡುತ್ತೆ. ಅವನು ಕೇಳ್ತಾನೆ, ಎಲ್ಲಿ ಸಿಗ್ತಿದ್ದು ನನಗೆ, ಒಂದು ತಿಂಗಳಿಂದ ಕಳೆದೋಗಿತ್ತು, ಎಷ್ಟು ಹುಡುಕ್ತಾ ಇದ್ದೀನಿ ಇದಕ್ಕೋಸ್ಕರ ಅಂತೇಳಿ ಅವ್ರನ್ನ ಕೇಳ್ತೇನೆ. ಇಲ್ಲ, ನಾನು ಅಲ್ಲೇ ಪಕ್ಕದವ್ರವಳು, ಇಲ್ಲಿ ಸುಮ್ಮನೆ ಹಿಂಗೆ ಬರ್ತಾ ಇರ್ಬೇಕಾದ್ರೆ ಆ ನಾಯಿ ಎಲ್ಲೋ ಸಿಕ್ತು, ಅದು ಯಾರನ್ನ ಹುಡುಕ್ತಾ ಇದೆ ಅಂತೇಳಿ ಅದ್ರ ಹಾವಭಾವದಿಂದ ನನಗೆ ಗೊತ್ತಾಯ್ತು. ಅದರಿಂದ ಎಲ್ಲರನ್ನು ಕೇಳ್ತಾ ಬಂದೆ, ಇದು ನಿಮ್ದ ನಾಯಿ ಅಂತ. ಅದಕ್ಕೆ ನಿಮ್ಮನ್ನು ಕೇಳಿದೆ, ನೀವು ಹೌದು ಅಂದ್ರಿ ಅಂತ. ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರೆ ನನಗೆ ಸಾಲಲ್ಲ, ಯಾಕಂದ್ರೆ ಈ ನಾಯಿ ನನಗೆ ತುಂಬ ಇಷ್ಟ, ಇದು ನೀವು ನಾನು ತಂದು ಕೊಟ್ಟಿದ್ದೀರಾ, ತುಂಬ ನಿಮಗೆ ಥ್ಯಾಂಕ್ಸ್ ಅಂತ ಹೇಳಿ ಅವರಿಗೆ ತುಂಬ ಕೃತಜ್ಞತೆ ಸಲ್ಲಿಸ್ತಾನೆ. ಹೀಗೆ ದಿನ ಕಳೀತಾ ಅವರಿಬ್ಬರು ಪರಿಚಯ ಆಗುತ್ತೆ. ಅವಳು ಸುಂದರವಾದ ತರುಣಿ ಇರ್ತಾಳೆ, ಅವನಿಗೆ ಅವಳು ಇಷ್ಟ ಆಗಿ ಅವ್ರ ಮದುವೆ ಆಗುತ್ತೆ. ಇವಾಗ ಅವರು ಗಂಡ ಹೆಂಡತಿ ಆಗಿದ್ದಾರೆ. ಹೀಗೆ ಅವನು ಒಂದಿನ ಕಾರಲ್ಲಿ ಹೋಗ್ತಾ ಇರ್ತಾನೆ. ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅಂತ ಸುಮ್ಮನೆ ಹಂಗೆ ಮೆಲುಕು ಹಾಕ್ತಾ ಮೈಂಡಲ್ಲಿ ಕಾರ್ ಓಡಿಸ್ತಾ ಇರ್ತಾನೆ. ಅವಾಗ ಅವನು ಅನ್ಕೋತಾನೆ, ಅವತ್ತಿನ ದಿನ ನನ್ನ ನಾಯಿ ಕಳೆದಿರೋದಕ್ಕಲ್ವಾ ಅವಳು ನನಗೆ ಸಿಕ್ಕಿದ್ದು ಲೈಫಲ್ಲಿ. ನನ್ನ ನಾಯಿ ಕಳೆದೇ ಇರಲಿಲ್ಲ ಅಂತಂದರೆ ಅವಳು ನನಗೆ ಸಿಗ್ತಾನೆ ಇರಲಿಲ್ಲ. ಅಂದರೆ ನಾನು ಅವತ್ತು ಬೈಕೊಂಡೆ, ಅದಕ್ಕೆ ವಾಕಿಂಗ್ ಹೋದೆ ಅಂತ. ಬಟ್ ಅದು ಒಳ್ಳೆಯದೇ, ಅವಳು ನನಗೆ ಸಿಕ್ಕಳು, ನನಗೆ ಎಷ್ಟು ಬ್ಯೂಟಿಫುಲ್ ಆಗಿರೋ ಹೆಂಡತಿ ಸಿಕ್ಕಿದ್ದಾಳೆ ಹಂಗೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಗುಂಗಿನಲ್ಲಿ ಹೋಗ್ತಾ ಎದುರಿಗೆ ಇನ್ನೊಂದು ಕಾರ್ ಬರೋದನ್ನು ನೋಡೋದೇ ಇಲ್ಲ. ಅವನು ಇದ್ದಕ್ಕಿದ್ದಂಗೆ ಕಂಟ್ರೋಲ್ ತಪ್ಪಿಟ್ಟು ರೋಡ್ ಸೈಡಿಗೆ ಹೋಗಿ ಮರಕ್ಕೆ ಕುದ್ದಿ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಕ್ಸಿಡೆಂಟ್ ಯಾವ ಲೆವೆಲಿಗೆ ಆಗಿರುತ್ತೆ ಅಂತಂದರೆ, ಇನ್ನು ಸ್ವಲ್ಪ ಹೊತ್ತಿಗೆ ಅವನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲಿಲ್ಲ ಅಂತಂದರೆ ದೊಡ್ಡ ಅನಾಹುತ ಒಂದು ಆಗೋ ಒಂದು ಸಂಭವ ಇರುತ್ತೆ. ಸೊ ಅವನು ಕರೆಕ್ಟ್ ಟೈಮಲ್ಲಿ ಹಾಸ್ಪಿಟಲಿಗೆ ಸೇರ್ತಾನೆ. ಸೇರಿದ ತಕ್ಷಣ ಅವನಿಗೆ ಸ್ವಲ್ಪ ಹೊತ್ತು ಮೂರ್ಛೆ ಇರೋದಿಲ್ಲ, ಸ್ವಲ್ಪ ಹೊತ್ತು ಆಮೇಲೆ ಜ್ಞಾನ ಬರುತ್ತೆ. ಬಂದ ತಕ್ಷಣ ಸುತ್ತಲೂ ಡಾಕ್ಟರ್ ನಿಂತ್ಕೊಂಡಿರ್ತಾರೆ. ಅವನು ನೋಡ್ತಾನೆ, ಹಿಂಗೆ ಎಲ್ಲ ಕೈಕಾಲೆಲ್ಲ ಫ್ರ್ಯಾಕ್ಚರ್ ಆಗಿಬಿಟ್ಟಿದೆ, ರಕ್ತ ಬಂದ್ಬಿಟ್ಟಿದೆ ತಲೆಯಲ್ಲೆಲ್ಲ. ಅವನಿಗೆ ಡಾಕ್ಟರ್ ಎಲ್ಲರೂ ಸರಿ ಮಾಡ್ತಾ ಇದ್ದಾರೆ. ಅವಾಗ ಡಾಕ್ಟರ್ ಕೇಳ್ತಾನೆ, ಡಾಕ್ಟರ್ ಏನಾಯ್ತು ಡಾಕ್ಟರ್, ನನಗೆ ನಾನು ಹಿಂಗೆ ಬರ್ತಾ ಇದ್ದೆ, ಅಲ್ಲಿ ರೋಡ್ ಸೈಡಿಗೆ ಹೋಯ್ತು, ಅಷ್ಟೇ ನಂಗೆ ನೆನಪಿದ್ದು, ಮುಂದೇನು ನೆನಪಾಗ್ತಿಲ್ಲ ಅಂತ. ಇಲ್ಲ, ನಿನ್ನ ಯಾರೋ ಬಂದು ಇಲ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ, ಒಳ್ಳೆ ಟೈಮಿಗೆ ಬಂದು ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಿ ಡಾಕ್ಟರ್ ಹೊರಗೆ ಹೋಗ್ತಾರೆ. ಅವಾಗ ಅವನು ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ನಾನು ಆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾ, ಅಂದರೆ ನನ್ನ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತಾ ಇರೋದಕ್ಕೆ ತಾನೇ ನಾನು ಆಕ್ಸಿಡೆಂಟ್ ಆಗಿದ್ದು, ಎಲ್ಲ ಅವಳಿಂದನೇ ಆಗಿದ್ದು, ಅವಳ ಬಗ್ಗೆ ಯೋಚನೆ ಮಾಡ್ತಾ ನಾನು ಆಕ್ಸಿಡೆಂಟ್ ಆಗಿಬಿಟ್ಟೆ. ಅಂದರೆ ಅವಳು ನನ್ನ ಕೆಟ್ಟ ಗಳಿಗೆಯಲ್ಲಿ ನನ್ನ ಲೈಫಿಗೆ ಎಂಟ್ರಿ ಕೊಟ್ಟಳು, ಅವಳೇ ಕಾರಣ ಇದಕ್ಕೆಲ್ಲ ಅಂತ ಮತ್ತೆ ಅವಳನ್ನ ಬೈತಾ ಇರ್ತಾನೆ. ಹಿಂಗೆ ಬೈಯುವಾಗ ಮೂರ್ನಾಲ್ಕು ಜನ ಡಾಕ್ಟ್ರು ಇದ್ದಕ್ಕಿದ್ದಂಗೆ ಬರ್ತಾರೆ. ಅವನಿಗೆ ಎದೆ ಬಡತ ಒಂದೇ ಸಲಕ್ಕೆ ನಿಂತು ಹೋಗ್ಬಿಡುತ್ತೆ.
ಡಾಕ್ಟರ್ ಡಾಕ್ಟರ್ ಏನಾಯ್ತು ಡಾಕ್ಟರ್ ಇಷ್ಟೊಂದು ಜನ ಯಾಕೆ ಬರ್ತಾ ಇದ್ರಿ, ಏನಾದ್ರೂ ಸೀರಿಯಸ್ ಆಯ್ತಾ ಹಂಗೆ ಹಿಂಗೆ ಅಂತ. ಏ ಇಲ್ಲ ಇಲ್ಲ ಗಾಬರಿ ಪಡಬೇಡ, ನೀನು ಸೀರಿಯಸ್ ಆಗಿಲ್ಲ, ಆದರೆ ನಿನಗೆ ಆಕ್ಸಿಡೆಂಟ್ ಆಗಿದ್ದರಿಂದ ಬಹಳ ಹಾನಿ ಏನೂ ಆಗಿಲ್ಲ, ಅದು ಒಂದು ತಿಂಗಳು ರೆಸ್ಟ್ ಮಾಡಿದ್ರೆ ಹೋಗುತ್ತೆ. ಒಂದು ಇಂಪಾರ್ಟೆಂಟ್ ಥಿಂಗ್ ಹೇಳ್ತಾ ಇದ್ದೀನಿ, ನಿನ್ನ ಬ್ರೈನಲ್ಲಿ ಸ್ಕ್ಯಾನ್ ಮಾಡುವಾಗ ಟ್ಯೂಮರ್ ಇರೋದು ಕಂಡು ಬಂದಿದೆ, ನಿನ್ನ ಮೆದುಳಲ್ಲಿ ಟ್ಯೂಮರ್ ಇರೋದು ಕಂಡು ಬಂದಿದೆ. ಇದನ್ನೇನಾದರೂ ನೀವು ಇವಾಗ ಕಂಡುಹಿಡಿಯಲಿಲ್ಲ ಅಂತಂದರೆ ಇನ್ನು 2 ತಿಂಗಳಿಂದ ನಿನ್ನ ಸಾವೇ ಆಗಿಬಿಡ್ತಾ ಇತ್ತು. ಒಳ್ಳೆ ಟೈಮಿಗೆ ನೀನು ಆಸ್ಪತ್ರೆ ಬಂದಿದೀಯಾ, ಯಾವುದೋ ಒಂದು ನೆಪದಲ್ಲಿ ಆಕ್ಸಿಡೆಂಟ್ ಅನ್ನೋ ನೆಪದಲ್ಲಿ ಬಂದಿದೀಯಾ, ಇವಾಗ ನೀನು ಆಪರೇಷನ್ ಮಾಡಿ ನಿನ್ನ ಜೀವನ ಉಳಿಸ್ಬೋದು ಅಂತ ಹೇಳ್ತಾರೆ. ಅವಾಗ ಅವನು ಮತ್ತೆ ಯೋಚನೆ ಬರುತ್ತೆ, ಅಬ್ಬಾ ನಾನು ಆಕ್ಸಿಡೆಂಟ್ ಆಗಿದೆ ಅಂತ ಅವಳನ್ನ ಬೈತಾ ಇದ್ದೆ ನಾನು ಹೆಂಡ್ತಿನ, ಆದರೆ ನಾನು ಇಲ್ಲಿ ಬರಲಿಲ್ಲ ಅಂತಂದರೆ ನನ್ನ ಬ್ರೈನ್ ಒಳಗಡೆ ಟ್ಯೂಮರ್ ಇರೋದೇ ಗೊತ್ತಾಗ್ತಾ ಇರಲಿಲ್ಲ, ಅದು ಗೊತ್ತಾಗ್ತಾ ಇರಲಿಲ್ಲ ಅಂದರೆ ನನಗೆ ಸಾವಾಗ್ತಾ ಇತ್ತ. ನೋಡಿ ಸ್ನೇಹಿತರೆ, ಈ ಥರ ಸೀರೀಸ್ ಆಫ್ ಈವೆಂಟ್ಸ್ ಅಂದರೆ ಈ ಥರ ಚೈನ್ ಆಫ್ ಈವೆಂಟ್ಸ್ ಅಂತ ನಾವು ಏನು ಕರಿತೀವಿ, ಇವು ನೋಡೋಕ್ಕೆ ಎಷ್ಟು ರ್ಯಾಂಡಮ್ ಅಂತ ಅನಿಸುತ್ತೆ. ಇದು ಎಲ್ಲರ ಜೀವನದಲ್ಲೂ ನಡೆದಿರುತ್ತೆ, ಇದು ನೋಡೋಕ್ಕೆ ಎಷ್ಟು ಅನ್ಸರ್ಟನ್ ಅಂತ ನಡೆದಿರುತ್ತೆ. ಆದರೆ ಇದರಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಾವು ಯಾವತ್ತು ಡಿಸೈಡ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಹೀಗೆ ಎಲ್ಲರ ಲೈಫಲ್ಲೂ ಕೂಡ. ಯಾಕೆ ಅಂದರೆ ಇವತ್ತು ನಿಮಗೆ ಒಳ್ಳೆಯದು ಅಂತ ಅನ್ನಿಸ್ತಾ ಇರೋ ಥಿಂಗ್ಗಳು ನಾಳೆ ಕೆಟ್ಟದಾಗಿ ಪರಿಣಮಿಸ್ಬೋದು, ಇವತ್ತು ಕೆಟ್ಟದ್ದು ಕೆಟ್ಟದ ಅನ್ನಿಸ್ತಾ ಇರೋ ಘಟನೆಗಳು ನಾಳೆ ಒಳ್ಳೆಯದು ಮಾಡಿಬಿಡ್ಬೋದು. ಆದ್ದರಿಂದ ಅಲ್ಲಿ ಏನು ನಡೀತು ಅಂದರೆ ಅವನು ಏರಿಳಿತಕ್ಕೆ ಒಳಗಾದ, ಅಂದರೆ ಅವನಿಗೆ ಯಾವ್ಯಾವ ಘಟನೆಗಳು ಹಿತ ಕೊಡ್ತಾ ಹೋಯ್ತೋ ಅದನ್ನು ಅವನು ಒಳ್ಳೆಯದು ಅಂತ ಭಾವಿಸಿ ಹಿಗ್ಗುತ್ತಾ ಹೋದ, ಯಾವ್ಯಾವ ಘಟನೆಯಿಂದ ಅವನಿಗೆ ಅಹಿತಕರವಾಗಿ ಆಯಿತು ಅಥವಾ ಯಾವುದು ಘಟನೆ ಅವನಿಗೆ ಡಿಸ್ಕಂಫರ್ಟ್ ಆಯ್ತಾ ಹೋಯ್ತೋ ಅದರಿಂದ ಅವನು ಕೂಗುತ್ತಾ ಹೋದ. ಅಂದರೆ ಇಲ್ಲಿ ಏನೇನು ಘಟನೆ ನಡೆದಿದ್ದಾವೆ ಅವನ ಲೈಫಲ್ಲಿ, ಇದಕ್ಕೆ ಕಂಪ್ಲೀಟ್ ಯಾರೋ ಹೊಣೆಗಾರರು ಅಲ್ಲ, ಇದಕ್ಕೆ ಕಂಪ್ಲೀಟ್ ಅವನ 100% ಮೈಂಡ್ ಕಾರಣ. ಯಾಕೆ ಅಂದರೆ ನಮ್ಮ ಲೈಫಲ್ಲಿ ನಮಗೆ ಗೊತ್ತಿಲ್ಲದಂಗೆ ಏನೇನೋ ನಡೀತಾವೆ, ಯಾರೋ ನಿಮಗೆ ಏನೋ ಮಾಡಿಬಿಡ್ತಾರೆ ನಿಮ್ಮ ತಪ್ಪಿಲ್ದಿದ್ರು ಕೂಡ, ಎಲ್ಲದಕ್ಕೂ ನಾವೇ ಕಾರಣ ಅಂತ ನಾವು ಭಾವಿಸಿದ್ರೆ ಅವನ ಥರ ಏರಿಳಿತಕ್ಕೆ ಒಳಗಾಗಿ ನಾವು ಕುಗ್ಗುತ್ತಾ ಹೋಗ್ತೀವಿ, ಅವಾಗ ನಮಗೆ ಲೈಫಿಗೆ ಮೀನಿಂಗ್ ಇಲ್ಲ ಅಂತ ಅನ್ನಿಸ್ತಾ ಹೋಗುತ್ತೆ. ಆದರೆ ಒಂದು ಸರಿಯಾಗಿ ಯೋಚನೆ ಮಾಡಿದರೆ ನಾವು ಒಂದನ್ನು ಬೆಳೆಸ್ಕೊಳ್ಬೋದು, ಏನು ಪಾಸಿಟಿವ್ ಮೆಂಟಾಲಿಟಿ. ಏನೇ ಘಟನೆ ಆಗಲಿ ನನ್ನ ಲೈಫಲ್ಲಿ ನಡೆಯುವ ಘಟನೆಗಳಿಗೆ ನನಗಂತರೂ ಕಂಟ್ರೋಲ್ ಇಲ್ಲ, ಮುಂದೆ ಏನಾಗುತ್ತೆ ಅದೆಲ್ಲ ನನಗೆ ಕಂಟ್ರೋಲ್ ಇಲ್ಲ, ಆದರೆ ಏನೇ ಆಗಲಿ ಎಲ್ಲದೂ ಒಳ್ಳೆಯದಕ್ಕೆ ಆಗುತ್ತೆ, ಎಲ್ಲದರಲ್ಲೂ ಒಳ್ಳೆಯದೇ ನೋಡೋಣ. ಹಿಂಗೆ ಯಾವ ಮೈಂಡ್ ಸೆಟ್ ಆಗಿರುತ್ತೋ ಅದು ಹಿತಕರನೇ ಆಗಿರಲಿ ಅಹಿತಕರನೇ ಆಗಿರಲಿ, ಇದೆಲ್ಲ ಒಳ್ಳೆಯದಕ್ಕೆ ಆಗಿದೆ ಅಂತ ಯಾವ ಮೈಂಡ್ ಅನ್ಕೊಳುತ್ತೋ, ಯಾವ ಮೈಂಡ್ ಪಾಸಿಟಿವಿಟಿನ ಎಲ್ಲದರಲ್ಲೂ ಹುಡುಕಕ್ಕೆ ಹೋಗುತ್ತೋ ಅವರಿಗೆ ಲೈಫಿಗೆ ಮೀನಿಂಗ್ ಇದೆ ಅಂತ ಅನ್ನಿಸ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ಅವನ ಥರ ಏರಿಳಿತಕ್ಕೆ ಒಳಗಾಗಿ ನಾವು ಕೆಲವೊಂದ್ಸಲ ಲೈಫಿಗೆ ಮೀನಿಂಗೇ ಇಲ್ಲ, ನನಗೆ ಲೈಫೇ ಬೇಡ, ಕೆಲವೊಂದ್ಸಲ ಓಹ್ ಫುಲ್ಲು ಲೈಫ್ ಯಾಕೆ ಇಷ್ಟು ಬ್ಯೂಟಿಫುಲ್ ಆಗಿದೆ ಇಷ್ಟು ಹಿಂಗೆ ಹಿಂಗೆ ಏರಿಳಿತಕ್ಕೆ ಒಳಗಾಗೋಕ್ಕಿಂತ ನಾವು ಪಾಸಿಟಿವಿಟಿ ಮೆಂಟಾಲಿಟಿನ ಬೆಳೆಸ್ಕೊಂಡ್ಬಿಟ್ಟು ಲೈಫಿಗೆ ಒಂದು ಒಳ್ಳೆ ಮೀನಿಂಗ್ ಅನ್ನು ಕೊಡೋಣ ಅಥವಾ ಮೀನಿಂಗ್ಫುಲ್ ಲೈಫನ್ನು ಕಳೆಯೋಣ ಅಂತ ಈ ಕಥೆಯಿಂದ ತಿಳಿದು ಬರುತ್ತೆ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ರಹಸ್ಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ಕಥೆ ಬಗ್ಗೆ ನಿಮ್ಮಲ್ಲಿ ಹೆಂಗೆ ರಿಲೇಟ್ ಆಗುತ್ತೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.